ಮಧ್ಯೆ ಏನೋ ಒಂದು ಕೆಟ್ಟ ಕೆಲಸ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿನಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಪರ್ಮಿಷನ್ ಯಾಕೆ ಕೊಟ್ಟೆ ಗೊತ್ತಾ? ಸೂಜಿಗೋಸ್ಕರ. ನೀನು ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಅವಳ ಆಸೆ ಪೂರೈಸಿಕೆ ಅಷ್ಟೇ. ಸೂಜಿ, ನೋಡಿದ್ಯಮ್ಮ, ನೋಡಿದ್ಯಾ ಆಚರಿಸೋ ಹುಟ್ಟು ಹಬ್ಬನ? ಅಸಹ್ಯ ಆಗತ್ತೆ ನೀವು ಈ ವರ್ತನೆ ನೋಡಿದ್ರೆ. ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ ರಶ್ಮಿ? ಸೂಚಿನ ನೋಡಿದ್ರೆ ನಿನ್ಗೆ ಯಾಕೆ ಇಷ್ಟೊಂದು ದ್ವೇಷ? ಪ್ಲೀಸ್ ಈ ತರ ಕೆಟ್ಟ ಬಿಹೇವ್ ಮಾಡೋದನ್ನ ಬಿಟ್ಬಿಡು. ನೋಡು, ಇದು ನಿನ್ ಮನೆನೆ, ನಾವು ನಿನ್ ಮಮ್ಮಿ ಪಪ್ಪನೇ. ಸೂಜಿ ಅಂತ ಒಳ್ಳೆ ಹುಡುಗಿನ ನಿನ್ ಸ್ನೇಹಿತೆಯಾಗಿ ಪಡೆಯೋದಕ್ಕೆ ತುಂಬಾನೇ ಪುಣ್ಯ ಮಾಡಿದ್ಯಾ. ಯಾವುದೋ ಕಾಲದಲ್ಲಿ ಏನೋ ಒಂದು ಮಾತು ಹೇಳಿ ನಿನಗೆ ಮೋಸ ಮಾಡಿದ್ವಿ ಅನ್ನೋ ಭಾವನೆನಲ್ಲಿ ನಿನ್ನ ಭವಿಷ್ಯ ಹಾಳು ಮಾಡ್ಕೋಬೇಡ. ನಿನ್ನ ನಾವೆಲ್ಲರೂ ತುಂಬಾ ಪ್ರೀತಿಸ್ತೀವಿ ಕಣೆ. ಪ್ಲೀಸ್ ಫರ್ಗೆಟ್ ದ ಪಾಸ್ಟ್. ಬೇಕಾಗಿಲ್ಲ ನಂಗೆ ನಿಮ್ ಲೆಕ್ಚರ್, ಬೇಕಾಗಿಲ್ಲ ನಂಗೆ. ನೀವು ಬೇಡ, ಈ ಮನೆನೂ ಬೇಡ, ನಿಮ್ ಬೇಡ, ನಂಗೆ ಈ ದೇಶನೇ ಬೇಡ. ನಾನು ಈ ಕ್ಷಣ ಮನೆಯಿಂದ ಹೊಡ್ತೀನಿ. ರಶ್ಮಿ, ರಶ್ಮಿ ನನ್ ಮಾತು ಕೇಳಮ್ಮ. ಅಂತೂ ಸೂಜಿ ಗೆದ್ದು ಬಿಟ್ಲು. ನಿನ್ನ ಆಸ್ತಿನ ಆರಾಮಾಗಿ ಪಡ್ಕೊಂಡ್ಲು. ನಿನ್ನಪ್ಪ ಅಮ್ಮನಿಂದ ನೀನೇ ದೂರ ಓಡ್ ಹೋಗೋ ಹಾಗೆ ಮಾಡಿದ್ಲು. ಶೀ ಇಸ್ ಗ್ರೇಟ್, ನೀನು ವೇಸ್ಟ್ ಬಾಡಿ. ಸೂಜಿನ ಸೋಲಿಸ್ಬೇಕು ಅಂತ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ. ತಾಕತ್ತಿದ್ರೆ ಸೋಲಿಸ್ಬೇಕು. ರಶ್ಮಿ, ನಿಜವಾಗ್ಲೂ ಹೇಳ್ತೀನಿ, ನೀನ್ ಯಾವ್ದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡು ಎಗ್ರು ಬಿದ್ದು ಸತ್ತೋಗು. ಶೇಮ್ ಆನ್ ಯು ರಶ್ಮಿ, ಶೇಮ್ ಆನ್. ಜಸ್ಟ್ ಥಿಂಕ್ ರಶ್ಮಿ, ನಿನ್ನವರು ಅಂತ ಮನೇಲಿ ಯಾರಾದ್ರೂ ಇದ್ದೇ ಇರ್ತಾರೆ. ಎಷ್ಟೋ ಸರ್ತಿ ನಮಗ್ ಸಹಾಯ ಅಂತವ್ರನ್ನ ನಾವೇ ನೆಗ್ಲೆಕ್ಟ್ ಮಾಡಿರ್ತೀವಿ. ಹುಡ್ಕು ರಶ್ಮಿ, ಯಾರಾದ್ರೂ ಇರ್ತಾರೆ, ಹುಡ್ಕು. ಲೇ ರಶ್ಮಿ, ನಿನ್ನ ಅಷ್ಟು ಈಸಿಯಾಗಿ ಮನೆ ಬಿಟ್ಟು ಹೋಗಕ್ ಬಿಟ್ಬಿಡ್ತೀನಾ? ನೀನ್ ಇಲ್ಲಿ ತಾನೆ, ನನಗೆ ನಿನ್ನ ಆಸ್ತಿನ ಹೊಡೆಯೋಕ್ಕಾಗದು. ರಶ್ಮಿ, ನೀನವತ್ತು ನನ್ನ ಕಪಾಳಕ್ಕೆ ಹೊಡೆದ್ರು ನಾನ್ ನಿನ್ ಮೇಲೆ ಕೋಪ ಮಾಡ್ಕೊಳ್ದೆ ನಿನಗೆ ಸಾಥ್ ಕೊಟ್ಟಿದ್ ಯಾಕೆ ಹೇಳು? ನಿನ್ನ ಆಸ್ತಿಗೋಸ್ಕರ. ಇವತ್ತಲ್ಲ ನಾಳೆ ನಿನ್ನ ಆಸ್ತಿನೆಲ್ಲ ಹೊಡೆದು ಆಮೇಲೆ ನಾನು ನಿನ್ ಮೇಲೆ ಸೇಡ್ ತೀರಿಸ್ಕೋತೀನಿ. ನಾನು ಸೂಜಿನ ನಾಶ ಮಾಡ್ಬೇಕು, ಈ ಮನೆಗೆ ಅರಸಿ ಆಗ್ಬೇಕು. ಆದ್ರೆ ಆ ಸೂಜಿಗೆ ಹೇಗ್ ಪೆಟ್ಕೊಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವಳನ್ನ ಎಷ್ಟೇ ತುಳಿದ್ರು ಅವಳು ಮತ್ತೆ ಹುಟ್ಟುಬಿದ್ದಾಳೆ. ನಾನು ಏನ್ ಮಾಡ್ಲಿ ಅಜ್ಜಿ, ನೀನೇ ಹೇಳ್ಕೊಡು ನಾನು ಏನ್ ಮಾಡ್ಬೇಕು ಅಂತ. ಹಾಗೆ ಮಾಡ್ತೀನಿ. ಸೂಜಿನ ಮಟ್ಟ ಹಾಕಬೇಕು ಅಂದ್ರೆ ಅವಳಿಗೆ ಹತ್ರ ಆಗು. ಅಪ್ಪ ಅಮ್ಮನ್ನ ಪ್ರೀತಿಯಿಂದ ಒಲಿಸ್ಕೊ. ಎಲ್ಲರನ್ನ ಪ್ರೀತಿಯಿಂದ ಮಾತಾಡ್ಸು. ಎಲ್ಲರಿಗೂ ಒಳ್ಳೆಯವಳಾಗು. ಸೂಜಿ ಬೆಂಚೂರಿ ಹಾಕೋ ಕಾಲ ಬಂದಾಗ ಹಾಗೆ ಮಾಡು. ನಾಳೆ ಬೆಳಗ್ಗಿರನೆ ಸೂಜಿನ ಚೆನ್ನಾಗಿ ಮಾತಾಡ್ಸು. ಕುರಿ ಕುಪ್ಪಿದಷ್ಟು ಕಟುಕನಿಗೆ ಲಾಭ.